Sahala. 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 ಅಂದರೆ ಅದು ಅಲ್ಲಿ ಸಣ್ಣ ಸಣ್ಣ ಮಕ್ಕಳು ಇರ್ತಿದ್ರು ಪ್ಲೇ ಸ್ಕೂಲಲ್ಲಿ, ಹಾಗಾಗಿ ಅವರಿಗೆ ಇಟ್ಟು ಇದ್ದು ಅಭ್ಯಾಸ ಆಯಿತು. ಅಂದರೆ ನಮಗೆ ಸಣ್ಣದಿರುವಾಗ ಅವನ ಬೆಳವಣಿಗೆ ಏನು ಗೊತ್ತಾಗಲಿಲ್ಲ ಸರ್. ಮಗು ಹುಟ್ಟಿದಾಗ ನಾರ್ಮಲೇ ಇದ್ದ, ಎಲ್ಲ ಕರೆಕ್ಟಾಗೇ ಇತ್ತು. 1 ವರ್ಷ ಆದ ನಂತರ ನಾವು ನಿಲ್ಲಿಕ್ಕೆ ಸ್ಟಾರ್ಟ್, ಇಲ್ಲ ನಿಲ್ಲುವುದು ಕಾಣೋದಿಲ್ಲ ನಮಗೆ. ಆವಾಗ ಅಂದರೆ ತುಂಬ ದಪ್ಪ ಇದ್ದ. ನಾವೆಣಿಸಿದ್ದು ಇದು ನಾರ್ಮಲ್ ಮಕ್ಕಳ ಹಾಗೆ ದಪ್ಪ ಇದ್ರೆ ಮೂವ್ ಮಾಡ್ಲಿಕ್ಕೆ ಆಗೋದಿಲ್ಲ ಆ ಥರ ಅಂತ ಹೇಳ್ತಿದ್ವಿ. ಮತ್ತೆ 1 ವರ್ಷ ಕಳೆದ ಮೇಲೆ ನಮಗೆ ಅದು ಅವನಿಗೆ ನಿಲ್ಲಿಕ್ಕಾಗೋದಿಲ್ಲ, ನಡಿಲಿಕ್ಕಾಗೋದಿಲ್ಲ ಅಂತ ಇದು ಗೊತ್ತಾಯಿತು. ಆಮೇಲೆ ಅವನು ನಡಿಬೇಕಾದ್ರೆ 2.5 ವರ್ಷ ಹೋಗಿದೆ. 2 ವರ್ಷ ಆದ ನಂತರ ಆಮೇಲೆ ನಾವು ಅವನನ್ನು ಬೇರೆ ಇದಕ್ಕೆ ಮಾಂಟೆಸರಿ ಸ್ಕೂಲು ಹಾಗೆಲ್ಲ ಹಾಕಿದ್ದೇವೆ. ಅಲ್ಲಿ ಬೇರೆ ಇದಕ್ಕೆಲ್ಲ ಚೆನ್ನಾಗಿ ಮೂವ್ ಮಾಡ್ತಾನೆ, ಮಾತಾಡೋದು ಅಥವಾ ಅಲ್ಲಿಯೂ ಡ್ಯಾನ್ಸ್ಗೆ ಬೇರೆ ಸಿಂಗಿಂಗ್ ಅಂದರೆ ತುಂಬ ಇಷ್ಟ ಸಣ್ಣದ್ರಿಂದಲೂ. ಹಾಗೆ ಸಿಂಗಿಂಗ್ ಮಾಡೋದು, ಹಾಗೆ ಕಾಂಪಿಟೇಷನ್ಗಳಲ್ಲೆಲ್ಲ ಪ್ರೈಸ್ ತೆಗೆಯೋದು ಅದೆಲ್ಲ ಇತ್ತು. ಆದರೆ ಕೈ ಮಾತ್ರ ಅವನಿಗೆ ಕೈ ಮೂಮೆಂಟ್ ಮಾಡ್ಲಿಕ್ಕೆ ಬರ್ತಾ ಇರಲಿಲ್ಲ. ಅಂದರೆ ಹೀಗೆ ಹಿಡಿಲಿಕ್ಕೆ ಬರೋದಿಲ್ಲ, ಪೆನ್ ಹಿಡಿಲಿಕ್ಕೆ ಇದು ಗೊತ್ತಾಗ. ಹಾಗಾಗಿ ಬರೀಲಿಕ್ಕೆ ಅವನಿಗೆ ಬೇಡ, ಆ ಕಣ್ಣಿಗೂ ಕೈಗೂ ಕಾನ್ಸಂಟ್ರೇಷನ್ ಅದಿಲ್ಲ. ಹಾಗೆ ಇರುವಾಗ ಮತ್ತೆ ನಮಗೆ ನಾನು ತುಂಬ ಇದು ಟ್ರೈ ಮಾಡಿದೆ. ಇಲ್ಲಿ ಬೇರೆ ಬೇರೆ ಸ್ಕೂಲಿಗೆ ಹಾಕಿದೆವು. ಬೇರೆ ಸ್ಕೂಲಿಗೆ ಹಾಕಿದಾಗಲೂ ಅಲ್ಲೂ ಅಂದರೆ ಅವರು ಇಂಥ ಮಕ್ಕಳನ್ನು ಒಂದು ಕಡೆ ಕೂತ್ಕೊಳಿಸ್ತಾರೆ ಅಷ್ಟೇ, ಹೇಳಲಿಕ್ಕೆ ಹೇಳ್ತಾರೆ ಬೇರೆ ಶಾಲೆಯಲ್ಲಿ, ನಾವು ಇಲ್ಲಿ ಇದು ಮಾಡ್ತಾರೆ ಸೇರಿಸಿ ನೀವು ಇದು ಮಾಡ್ತೇವೆ ಅಂತ. ಅಂದರೆ ಅದು 8ನೇ 9ನೇ ಕ್ಲಾಸ್ನವರೆಗೆ ಹಾಗೇ ದೂಡಿಕೊಂಡು ಹೋಗ್ತಾರೆ ಅಷ್ಟೇ, ಬೇರೆ ಏನು ಇದು ಮಾಡೋದಿಲ್ಲ. ಆಗ ನಮಗೆ ನಾನು ಒಂದು ಜಾಬಲ್ಲಿದ್ದ ಕಾರಣ ನಮಗೆ ಅದು ಅರ್ಥ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಇನ್ನೊಂದು ವಿಶೇಷ ಮಕ್ಕಳು ಅಂತ ಹೇಳಿದ್ರೆ, ವಿಶೇಷ ಮಕ್ಕಳು ನಮ್ಮಂತ ಬಾಳಿ ಬದುಕಬೇಕು, ಅವರಲ್ಲಿ ಕೂಡ ಒಂದು ಲೈಫ್ ಇದೆ. ಯಾಕೆಂದರೆ ಎಲ್ಲ ಕಡೆ ಸಮಾಜದಲ್ಲಿ ಹೇಗೆ ಈ ನಾರ್ಮಲ್ ಮಕ್ಕಳು ಎಲ್ಲ ಶಾಲೆ ಇದೆ, ಅವರಿಗೆ ಬೇಕಾದ ವ್ಯವಸ್ಥೆ, ಶಿಕ್ಷಣ ವ್ಯವಸ್ಥೆ ಸರ್ಕಾರ ಮಾಡ್ತಾ ಇದೆ, ಎಲ್ಲರಿಗೂ ಶಿಕ್ಷಣ ವ್ಯವಸ್ಥೆ ಇದೆ, ಬೇಕಾದ ಏನೇನು ವ್ಯವಸ್ಥೆಗಳೆಲ್ಲ ಮಾಡಿದೆ. ಆದರೆ ವಿಶೇಷ ಮಕ್ಕಳಿಗೆ ಸರ್ಕಾರದ ಯಾವುದೇ ವ್ಯವಸ್ಥೆಗಳಿಲ್ಲ. ಒಂದು ಮೊದಲನೇದಾಗಿ ಹಾಗಾದರೆ ಅವರು ಕೂಡ ನಮ್ಮಂಗೆ ಮನುಷ್ಯರು, ಅವರಲ್ಲಿ ಕೂಡ ಎಲ್ಲ ಅಂಗವೈಕಲ್ಯ ಇದ್ದರೂ ಬಾಕಿ ಎಲ್ಲ ಕೆಲಸಗಳು ಅವರಿಗೆ ಆಗಬೇಕಾಗಿತ್ತು. ನಾವು ಸ್ಫೂರ್ತಿ ಅಂತ ಶಾಲೆಯನ್ನು ಮಾಡಿದೆವು. ಈಗ ಇಲ್ಲಿ ನಮ್ಮದು 87 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಮೊದಲು 33 ಮಕ್ಕಳಿದ್ರು, ಇವತ್ತು 87 ಮಕ್ಕಳಲ್ಲಿ ಶಿಕ್ಷಣ ಪಡೆದಿದ್ದಾರೆ. ಅದು ಏನಂತ ಹೇಳಿದ್ರೆ, ನಾನು ಆಗ ಹೇಳಿದಾಗೆ ನಾನು ಏನು ಕಾಲು ನೋವಾಗಿದ್ದೆ, ಆ ಟೈಮಲ್ಲಿ ನಮಗೆ ಸಹ ಎಲ್ಲರೂ ಸ್ಪೋರ್ಟ್ಸ್ ಹೋಗ್ಬೇಕಾದ್ರೆ, ಬೇರೆ ಬೇರೆ ಕ್ರೀಡೆಗಳು ಹೋಗ್ಬೇಕಾದ್ರೆ ನಮಗೆ ಸಹ ಒಂದು ಏನಾದ್ರು ಮಾಡಬೇಕಂತ. ಆದರೆ ನಮ್ಮನ್ನು ಯಾರು ಒಟ್ಟಿಗೆ ಸೇರಿಸ್ತಿದ್ರಲ್ಲ, ಚೊಟ್ಟಿ ಪೊಂಬೆ ಕುಂಟ ನೀನು ನಮ್ಮೊಟ್ಟಿಗೆ ಬರಬೇಡ, ಅಂದರೆ ನಾವು ಸಬ್ಡ ಅದು ನಮಗೇನೋ ಸಾಧನೆ ಮಾಡಬೇಕಂತ ಆ ಟೈಮಲ್ಲಿ ಛಲ ಕೊಡೋದು. ಆದರೆ ಈಗ ಶಾಲೆ ಮಾಡಿ ನಮಗೇನು ಆಗಲಿಲ್ಲ, ಅದು ನೀವು ಮಕ್ಕಳ ಹತ್ರ ಸಾಧನೆ ಮುಂದುವರಿಸಬೇಕು. ಈ ಮಕ್ಕಳ ಚಾಲೆಂಜನ್ನು ದಾಟಬೇಕು, ಸಾಧನೆ ಮಾಡಬೇಕಾದ್ರೆ. ಹಾಯ್, ಏನು ಹೆಸರು ನಿಂದು? ನಿಮಗೆ ಈ ಸ್ಫೂರ್ತಿ ಶಾಲೆಯಲ್ಲಿ ಏನು ಇಷ್ಟ? ಈ ಶಾಲೆಗೆ ಬರ್ತಿದೆಯಲ್ಲ, ನಿಂಗೆ ಏನು ಇಷ್ಟ? ಸೈಕಲ್ ಇಷ್ಟ. ಇದು ಸೈಕಲ್ ವರ್ಕ್ ಮಾಡ್ತೀನಿ, ಅಂದರೆ ಸೈಕಲ್ ಓಡ್ತೀನಿ. ದಿನ ಪ್ರಾಕ್ಟೀಸ್ ಮಾಡ್ತೇನೆ, ಡೈಲಿ ಮಾಡ್ತೇನೆ. ಎಷ್ಟು ಟೈಮಿಂಗ್ಸ್ ನೋಡ್ತೀಯ? ಒಂದು ಸೆಕೆಂಡ್ ಅದು ಹೇಳಿ.
ನಾನಿಲ್ಲಿ ಶಯನ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಖುಷಿ ಆಗುತ್ತೆ, ಯಾಕಂದ್ರೆ ಅವನು ಒಳ್ಳೆ ಗುಡ್ ಸ್ಟೂಡೆಂಟ್. ಹಾಗೆ ಅವನಿಗೆ ಗ್ರೌಂಡಿಗೆ ಅಂದರೆ ಅದೊಂದು ಒಂದು ತುಂಬ ಫೇವ್ರೆಟ್ ಪ್ಲೇಸ್ ಅವನಿಗೆ. ಯಾವಾಗಲೂ ಅಷ್ಟೇ ಬೆಳಿಗ್ಗೆ ಕರೆಕ್ಟಾಗಿ ಬರ್ತಾನೆ, ಗ್ರೌಂಡ್ ಒಂದಿನ ಮಿಸ್ ಮಾಡಲ್ಲ. ಪ್ರಾಕ್ಟೀಸ್ ಅಷ್ಟೇ 9 to 10:30 10:45 ತನಕ ಕರೆಕ್ಟಾಗಿ ವರ್ಕೌಟ್ ಮಾಡ್ತಾನೆ, ಏನು ಹೇಳ್ತೇವೆ ಅದನ್ನೆಲ್ಲ. ಅದರಲ್ಲೂ ಅವನಿಗೆ ಸೈಕಲ್ ಅಂದರೆ ತುಂಬ ಇಷ್ಟ. We had no real intentions of coming here, first of all. Say, we were actually looking for, as usual, what we do, that we go to schools to try and find out what their use cases are and where we can fill in. So, when we came across, as in we were in Moodabidri and we were checking out schools and we saw Spoorthi, and we were curious on what we can actually do. We were not really sure what we were in for. So we spoke to Mr. Prakash and we tried understanding what the need is and what exactly this world is like. And he gave us a lot of requirements. He mentioned the different kind of requirements that some needs that he had for his school. And we were thinking, what can we do to truly enable? And that's where he mentioned about this physiotherapy room. And once we entered the room, we realized there were a couple of equipments, but nothing much there. And with whatever little reading we had done, we realized that these kids, they're actually just like us. There's no much difference really. They're quite abled. So when we look at the physiotherapy room, we realized, okay, why not give them physiotherapy equipment, and it'll actually help them grow even physically. I think it's an overall development that these kids require, and sometimes I think that's what they miss in most of these places. In the matter of fitness and therapy, they both combine a lot, because in the therapy we are more giving towards the exercises, and in fitness we concentrate more on the endurance, agility and the strength of the child. Even if I give an example of a Down syndrome child, so it is a condition where it is a congenital thing. So in this we concentrate more on their health, because they are a very much fatty kid, and for them agility is more important and endurance is more important. Also try to give them balance exercises, so that in more Down syndrome, like after their disease progresses, they will have more atrophy in their body. So for that we try to give more balance exercises, strengthening exercises using dumbbells, etc. ಇದು ಕಬಡ್ಡಿ ಮಾಡಿತ್ತು, ಅಂದರೆ ನಾನು ಫೈನಲ್ ಹೋಗಿದೆ. ಅಲ್ಲಿ ಸೆಕೆಂಡ್ ಫಸ್ಟ್ ಲೆವೆಲ್ ಇದು ಮಾಡಿದೆ, ಅಪರೇಷನ್ ಮಾಡಿದೆ. ಅದರಿಂದ ಅಲ್ಲಿ ನಾವು ಬೆಳಗಾವಿ ಹೋಗಿದೆ. ಅಲ್ಲಿಂದ ಅಲ್ಲಿ ಫಸ್ಟ್ ಇದಾಗಿದೆ ಲೆವೆಲ್. ನೆಕ್ಸ್ಟ್ ಸೆಕೆಂಡ್ ಲೆವೆಲ್ ನಾವು ಹೈಯರ್ ಹೋಗಿದೆ. ಲಾಸ್ಟ್ ಟೈಮ್ ನನಗೆ ಸೈಕಲ್ ಲಾಸ್ಟ್ ಟೈಮ್ ಗೇರ್ ಬೇಕಿತ್ತು. ಎಷ್ಟು ಸೈಕಲ್ ಉಂಟು. ಗೇರ್ಗಾಗಿ ತುಂಬ ಖುಷಿ ಆಗ್ತಂತು. ಅಂದರೆ ಏನು ಅಂತ ಹೇಳಿದರೆ, ನಮ್ಮ ಸ್ಕೂಲಲ್ಲಿ ಗೇರ್ ಸೈಕಲ್ ಇರಲಿಲ್ಲ, ಬಟ್ ನ್ಯಾಷನಲ್ಸ್ಗೆ ಹೋದಾಗ ಗೇರ್ ಸೈಕಲ್ ಕಂಪಲ್ಸರಿ ಇತ್ತು. ನಮ್ಮ ಸ್ಕೂಲಿಂದನೇ ನಾವು ತೊಗೊಂಡು ಹೋಗ್ಲಿಕ್ಕಿತ್ತು, ಅಂದರೆ ಒಬ್ಬರೊಬ್ಬರು ಸ್ಟೂಡೆಂಟಿಗೆ ಅವರವರ ಸೈಕಲ್ ಅಂತಲೇ ಇತ್ತು. ಬಟ್ ನಮಗೆ ನಾರ್ಮಲ್ ಸೈಕಲ್ ನಾವು ತೊಗೊಂಡು ಹೋಗಿದ್ವಿ. ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅಂದರೆ ಎಲ್ಲರೂ ಗೇರಲ್ಲಿ ಓಡುವಾಗ ಅದೊಂದು ಸ್ಪೀಡೇ ಬೇರೆ ಇತ್ತು, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಬಟ್ ಈಗ ನಮಗೆ ಅದೊಂದು ಪ್ರಾಬ್ಲಮ್ ಇಲ್ಲ, ಯಾಕಂತ ಹೇಳಿದ್ರೆ ಗುಡ್ಸ್ ಫಾರ್ ಗುಡ್ ಅವರು ನಮಗೆ ಆ ಗೇರ್ ಸೈಕಲ್ನ ಒಂದು ಪ್ರೆಸೆಂಟ್ ಮಾಡಿದ್ದಾರೆ. ಹಾಗಾಗಿ ಅವನಿಗೂ ಸಹ ಅಷ್ಟೇ, ಆ ಸೈಕಲ್ ನೋಡಿ ತುಂಬ ಖುಷಿಪಟ್ಟ. ನನಗೆ ಗೇರ್ ಸೈಕಲ್ ಬಂತು, ನೆಕ್ಸ್ಟ್ ನಾನು ನ್ಯಾಷನಲ್ಸಲ್ಲಿ ಗೋಲ್ಡ್ ಹೊಡಿಬೋದು ಅಂತ ತುಂಬ ಖುಷಿಯಲ್ಲಿ ಹೇಳಿದ. ಈಗ ಸೈಕಲ್ ಅಂತ ಹೇಳಿದ್ರೆ ಬರೀ ಸೈಕಲ್ ಒಂದೇ ಗ್ರೌಂಡಲ್ಲಿ ಓಡಿಸಿದ್ರೆ ಸಾಲಲ್ಲ, ಅದ್ರ ಜೊತೆ ನಮಗೆ ರನ್ನಿಂಗ್ ಇರಬೇಕು, ಅವನಲ್ಲಿ ಎಂಡೋರೆನ್ಸ್ ಇಂಪ್ರೂವ್ ಆಗಬೇಕಿತ್ತು, ಹಾಗೆ ವೇಟ್ಸ್ ಅವನಿಗೆ ಬೀಳಬೇಕಿತ್ತು. ಅದೆಲ್ಲ ಸ್ವಲ್ಪ ನಮ್ಮಲ್ಲಿ ಏನು ಅದರದ್ದು ಐಟಮ್ಸ್ ಇಲ್ಲದಿರೋದ್ರಿಂದ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಈಗ ಏನಾಗಿದೆ ಅಂತ ಹೇಳಿದ್ರೆ ಅವನಿಗೆ ವೇಟ್ಸ್, ಅವನಿಗೆ ಎಷ್ಟು ಬೇಕು, ಅವನಿಗೆ ಸ್ಟ್ರೆಂತ್ ಬೇಕು, ಆ ಸ್ಟ್ರೆಂತಿಗೆ ನಾವು
ಎಲ್ಲ ವರ್ಕೌಟ್ ಮಾಡಲಿಕ್ಕೆ ನಮಗೀಗ ಎಲ್ಲ ಐಟಮ್ಸ್ ನಮ್ಮ ಹತ್ರ ಇದೆ. ಸೊ ಅದನ್ನು ಇವರು ಗುಡ್ಸ್ ಫಾರ್ ಗುಡ್ ಅವ್ರು ನಮಗೆ ಪ್ರೊವೈಡ್ ಮಾಡಿದ್ದಾರೆ. ಹಾಗಾಗಿ ಅವನಿಗೆ ಫಸ್ಟಿಂದ ಎಂಡ್ ತನಕ ಅವನಿಗೆ ಎಂಡೋರೆನ್ಸ್ ಆಗಿರ್ಬೋದು ಅಥವಾ ಅವನಿಗೆ ವೇಟ್ ಸ್ಟ್ರೈನ್ ಆಗಿರ್ಬೋದು ಎಲ್ಲ ರೀತಿಯಲ್ಲಿ ಅವನಿಗೆ ಫೆಸಿಲಿಟಿ ನಾವು ಕೊಡಲಿಕ್ಕೆ ನಮಗೆ ತುಂಬ ಹೆಲ್ಪ್ ಆದರು ಗುಡ್ಸ್ ಫಾರ್ ಗುಡ್ ಅವರು. So there are many equipments which Good for Good Trust has given us, and in that mainly the equipments are walking bars, wobble boards, balance boards, and treadmills, cycles, and rehabilitation gloves. It is one of the most important thing which helps the people such as who have wrist disabilities and inability to flexion and extend their hands. It is more useful for them. And the main thing which I want to appreciate them is for the rubber mats which they have provided us. So it helps a lot in giving exercises to the children. So while like before we were not able to give the exercises to them because the floor was very much uncomfortable. Even when we were doing a small act of exercise, they used to have too much pain, but now it is very comfortable for them. And I expect more and more from Good for Good Trust, which will help us also to be motivated. And children are very much interested to come to the physiotherapy room. Well, before it was not like that. We used to go, we used to call them, but nowadays they are very interested to come to the physiotherapy. Physiotherapy, it's not just about them having place to exercise. It's actually building their overall temperament, overall mindset. So they actually feel a lot of confidence when they are physically enabled as well. It's something that most of us do miss out because we are predominantly trying to teach them words and letters and everything. We kind of forget what the playground can do to them. So we didn't actually only give them physiotherapy equipment. That wasn't the plan. We did a bit of brainstorming and we wanted to give them an entire package. We created an environment because I think these kids are very curious, just like anybody else. And we wanted to give them an environment where they can thrive. So we painted the entire place, made it fun for these kids, and actually have a place they can do activity and have fun at the same time, instead of being a little too strict and stuff like that. So we feel a sense of satisfaction, and once I think today was the inauguration, and even the parents who actually saw the gym and even the lecturers and everybody seems really happy. The kids were excited. Most of them were trying these equipments, and I think that very excitement, that very curiosity is the reason we started GG. So this 1 year actually has been really good for us. So I think what more can I say? More to come. ಯಾಕಂದ್ರೆ ಇದೆಲ್ಲ ಮಾಡಿ ಗುಡ್ ಫಾರ್ ಗುಡ್ ನಾನು ಬಹಳ ಆಭಾರಿಯಾಗಿದ್ದೇನೆ. ಯಾಕಂದ್ರೆ ನಾವು ಸಣ್ಣ ಬೆರಳು ತೋರಿಸಿದೆ ಹೀಗೆ ಮಾಡೋಕೆ, ಆದರೆ ಅದನ್ನು ನಾವು ಎಣಿಸಿದ ಜಾಸ್ತಿ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಸಂಸ್ಥೆ ಪರವಾಗಿ ತತ್ಪೂರ್ವಕ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಅಲ್ಲ, ಗುಡ್ ಫಾರ್ ಗುಡ್ಸ್ ಇದು ಒಳ್ಳೆ ಸಂಸ್ಥೆ. ಅದು ಈಗ ಕಾಲಿಡ್ತಾ ಇರೋದಷ್ಟೇ. ಅದು ಇನ್ನು ಮುಂದಕ್ಕೆ ಹಾಗೆ ಮುಂದೆ ಹೋಗ್ತಾ ಇರಬೇಕು. ಅದೇ ರೀತಿ ಬೇರೆ ಶಾಲೆಗಳಲ್ಲಿ ಸಹ, ಅಂದರೆ ನಮ್ಮದು ಒಂದೇ ಅಲ್ಲ, ನಮ್ಮದೇ ಸ್ಪೆಷಲ್ ಸ್ಕೂಲಿನ ಬೇರೆ ಕಡೆಗಳಲ್ಲೂ ಇದೆ. ಅವರಿಗೂ ನಿಮ್ಮಿಂದ ಹೆಲ್ಪ್ ಆಗೋದಾದ್ರೆ ಆಗಬೇಕು. ನಮಗೆ ಮಾತ್ರ ಅಂತಲ್ಲ, ಮಕ್ಕಳು ಅಂತ ಹೇಳಿದ್ರೆ ಎಲ್ಲರೂ ಒಂದೇ ಥರ. ಇಲ್ಲಿಯ ನಮ್ಮ ಮಕ್ಕಳು ಅಂತ ನಾವು ಇದು ಮಾಡ್ತೇವೆ. ಅದೇ ಬೇರೆ ಮಕ್ಕಳು ಅಂದ್ರು ಆ ಶಾಲೆಯ ಮಕ್ಕಳು ಇದು ಮಾಡುವ ಸಫರ್ ಆಗುವಾಗ ನಮಗೂ ಅನಿಸ್ತದೆ. ಅಂದರೆ ನಾವು ಈಗ ಬೇರೆ ಕಡೆ ಎಲ್ಲ ಕಡೆ ನೋಡ್ತಾ ಇದ್ದೇವೆ, ಅಥವಾ ಕಾಂಪಿಟೇಷನ್ಗಳಿಗೆಲ್ಲ ಹೋಗುವಾಗೆಲ್ಲ ನೋಡ್ತೇವೆ ಮಕ್ಕಳು. ಅಲ್ಲಿಯ ಮಕ್ಕಳನ್ನು ನೋಡುವಾಗ ಸಹ ನಮ್ಮ ಮಕ್ಕಳು ನಮಗೆ ಅದು ಒಂದೇ ಇದು ಅನಿಸ್ತದೆ. ಆದ್ರಿಂದ ನಮ್ಮ ಶಾಲೆಗೆ ಮಾತ್ರ ಅಂತ ಇದಲ್ಲ, ನಿಮ್ಮ ಇದರಲ್ಲಿ ನೀವು ಬೇರೆ ಶಾಲೆಗಳಿಗೆ ಹೋಗಿ ಇನ್ನೂ ಸ್ವಲ್ಪ ಎಲ್ಲ ಶಾಲೆಗಳಿಗೆ ಒಂದು ವಿಸಿಟ್ ಕೊಟ್ಟರೆ ಆ ಎಲ್ಲ ಶಾಲೆಗಳಿಗೂ ಒಂದು ಒಳ್ಳೇದಾಗ್ತದೆ. ಅದೇ ರೀತಿ ನಿಮಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೇವೆ.